ಓಕೆ, ನಮಸ್ಕಾರ ಸ್ನೇಹಿತರೆ. ವೆಲ್ಕಮ್ ಜೀಪ್ಸಲ್ಗೆ ಹಾಗೂ ನಮ್ಮ ಸ್ನೇಹಿತರು ದೇವರೊಳಗೆ ನನ್ನ ಥ್ಯಾಂಕ್ಸ್. ಇವತ್ತು ನಾವು ನೋಡ್ತಾ ಇರೋದು ಸ್ನೇಹಿತರೆ ಸ್ಕೈ ಬರ್ಡ್. ಈಗಾಗಲೇ ನಮ್ಮದು ವೀಡಿಯೋಸ್ ನೀವು ನೋಡಿರ್ಬೋದು. ವಿರಾಟ್, ಅಗ್ನಿಪಥ್, ಸಾಮ್ರಾಟ್, ಆಮೇಲೆ ಹಾಟ್ ಟಾಪ್ ಮಾಡಿದ್ದೀವಿ, ರ್ಯಾಲಿ ಕ್ಯಾಬಿನ್ ಮಾಡಿದ್ದೀವಿ. ಇದಕ್ಕೆ ಮುಂಚೆ ಗರುಡ ಇತ್ತು. ಈಗ ನೆಕ್ಸ್ಟು ಬಂದಿದ್ದೀವಿ ಸ್ಕೈ ಬರ್ಡ್. ಇದಕ್ಕೊಂದು ಸ್ಕೈ ಬರ್ಡ್ ಅಂತ ಹೆಸರಿಡಲಿಕ್ಕೆ ನಮ್ಮ ಸ್ನೇಹಿತರು ಸಜೆಷನ್ ಮಾಡಿದ್ದು. ಓಕೆ ಅಂತ ಅವರ ಒಂದು ಇಚ್ಛಾನುಸಾರವಾಗಿ ಸ್ಕೈ ಬರ್ಡ್ ಅಂತ ಇಟ್ಟಿದ್ದೀವಿ. ಈ ಸ್ಕೈ ಬರ್ಡು ನಾವು ಕಸ್ಟಮರಿಗೆ ಕೊಡ್ತಾಯಿದ್ದೀವಿ. ಇದರಲ್ಲಿ ಮ್ಯಾಕ್ಸಿಮಮ್ ಸ್ನೇಹಿತರೆ ತುಂಬ ಮಾಡಿಫಿಕೇಷನ್ ಮಾಡಿದ್ದೀವಿ. ಅದೇನೇನು ಮಾಡಿಫಿಕೇಷನ್ ಮಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಟಯರ್, ರಿಮ್, ಶಾಕ್ ಅಬ್ಸರ್ಸು, ಸಸ್ಪೆನ್ಷನ್, ಫ್ರಂಟ್ ಬಂಪರ್, ಬ್ಯಾಕ್ ಬಂಪರ್, ಟಯರ್ ಕ್ಯಾರಿಯರು, ಫುಟ್ ರೆಸ್ಟು, ಪವರ್ ಸ್ಟೇರಿಂಗು, ಸ್ನೋರ್ಕಿಲ್ಲು, LED ಹೆಡ್ಲೈಟು, ಮತ್ತು ನಿಮಗೆ ನೋಡಬೇಕು ಅಂದರೆ ಮೀಟ್ರ್ ಚೇಂಜು, ಡ್ಯಾಶ್ಬೋರ್ಡ್ ಚೇಂಜು, ರೇಡಿಯೇಟರ್ ಚೇಂಜು, ಸ್ಟೈರಿಂಗ್ ಚೇಂಜು, ಸೆಮಿ ಹಾಟ್ ಟಾಪ್ ಮಾಡಿದ್ದೀವಿ. 3 ಸೈಡ್ ಓಪನ್ ಮಾಡಿದ್ದೀವಿ. ಅಂದರೆ ನೀವು ಲಾಂಗ್ ಎಲ್ಲರೂ ಹೋಗಬೇಕು ಅಂತ ಹೇಳಿದ್ರೆ, ನಿಮಗೆ ಏನಾದ್ರು ಸೆಕೆ ಜಾಸ್ತಿ ಆಯಿತು, ಗಾಳಿ ಬೇಕು ಅಂತ ಹೇಳಿದಾಗ ನಿಮಗೆ 3 ಕಡೆನೂ ಓಪನ್ ಮಾಡ್ಕೊಬೋದು. ಅಕಸ್ಮಾತ್ ಏನಾದ್ರು ಮಳೆ ಏನಾದ್ರು ಬಂತು ಅಂತ ಹೇಳಿದ್ರೆ ಅದನ್ನು ನೀವು ಡೌನ್ ಮಾಡ್ಕೊಬೋದು. ಜಿಪ್ ಆಪ್ಷನ್ ಕೊಟ್ಟಿದ್ದೀವಿ. ಇದು 2012 ಗಾಡಿ. ಈಗ ನಾವು ಒಳಗಡೆ ನೋಡೋಣ. ನಮ್ಮೊಬ್ಬರು ಸ್ನೇಹಿತರು ಕೇಳ್ತಾರೆ, ಸರ್ ಇದರಲ್ಲಿ ಸೀಟು, ಜಿಪ್ಸಿ ಸೀಟು ಕಂಫರ್ಟ್ ಅಂದರೆ ನಮಗೆ ಇಚ್ಛಾನುಸಾರವಾಗಿ ಕಂಫರ್ಟ್ ಇರಲ್ಲ, ನೀವು ಯಾವ ಸೀಟ್ ಹಾಕ್ತೀರಾ ಅಂತ ಕೇಳಿದರು. ನಾವೀಗ ಇದಕ್ಕೆ ನಾವು ಸಿಯಾಜ್ ಹಾಕಿದ್ದೀವಿ. ಸಿಯಾಜ್ ಹಾಕಿಲ್ಲ, ಇದಕ್ಕೆ ಕ್ರೆಟಾ ಹಾಕಿದ್ದೀವಿ. ಇದಕ್ಕೆ ಮುಂಚೆ ನಾವು ಸಿಯಾಜ್ ಹಾಕ್ತಾಯಿದ್ವಿ, ಬ್ರಿಜಾ ಹಾಕ್ತಿದ್ವಿ. ಬಟ್ ಈ ಸೀಟು ನಿಮಗೆ ಕ್ರೆಟಾ ಹಾಕಿದ್ದೀವಿ. ಇದು ನಿಮಗೆ ಕಂಫರ್ಟ್ ಇದೆ. ಸೀಟು ನೋಡಿ, ಕೂರಲಿಕ್ಕೆ ಕಂಫರ್ಟ್ ಇದೆ. ನೀವು ಲಾಂಗ್ ಎಲ್ಲರೂ ಹೋಗಲಿಕ್ಕೆ ನಿಮಗೆ ಸೈಡ್ ಆಗಲಿ, ಈ ಕಡೆ ಲೆಫ್ಟ್ ರೈಟ್ ಯಾವುದೇ ರೀತಿಯಾದ ನಿಮಗೆ ತೊಂದರೆ ಇರಲ್ಲ. ಫ್ರೀ ಇದೆ ನೋಡಿ. ಫ್ರಂಟ್, ಬ್ಯಾಕ್, ಮತ್ತು ಇದರಲ್ಲಿ ನಿಮಗೆ ಅಪ್ಪು ಡೌನು. ಓಕೆನಾ? ಇದು ಬೇಕು ಅಂತೇಳಿ ನಿಮಗೆ ರೆಸ್ಟ್ ಮಾಡಬೇಕು ಅಂತೇಳಿದ್ರೆ ಇಷ್ಟವರೆಗೂ ಹೋಗುತ್ತೆ. ಮತ್ತು ಸ್ನೇಹಿತರೆ ಲಾಂಗ್ ಇದ್ದವರು ಅಂದರೆ ಸ್ವಲ್ಪ ತುಂಬ ಹೈಟ್ ಇದ್ದವರಿಗೆ ಜಿಪ್ಸಿ ಕಂಫರ್ಟ್ ವೆಹಿಕಲ್ಲು. ನಿಮ್ಮ ಕಾಲು ಎಷ್ಟು ಬೇಕಾದ್ರೂ ನಿಡ್ಕೊಬೋದು. ನೋಡಿ, ಇಷ್ಟು ನೀವು ಕಂಫರ್ಟ್ ಇರುತ್ತೆ. ಇಲ್ಲ ಸರ್ ನಾವು ಕುಳ್ಳ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಎಷ್ಟು ಬೇಕಾದ್ರೂ ಸೀಟ್ನ ಫ್ರಂಟು ಬ್ಯಾಕು ಅಪ್ ಡೌನು ಮಾಡ್ಕೊಬೋದು.